ನೋಡಿದ್ದೀರಾ? ಸ್ವಾಮಿ, ಮಗು ಅಳುತ್ತಿರುವುದು. ರಮಣಿ ಮಣಿಯರೇ, ಈ ಮಗುವನ್ನು ಜರೆ ಎಂಬ ರಕ್ಕಸಿಯು ನನಗೆ ಕೊಟ್ಟಳು. ಇವನನ್ನು ನೋಡಿದೊಡನೆ ಕಣ್ಣುಗಳಿಲ್ಲದ ಕುರುಡನಿಗೆ ಕಣ್ಣುಗಳು ಬಂದಂತಾಯಿತು. ಅಂಧಕಾರದ ಗುಹೆಯಲ್ಲಿ ಜ್ಯೋತಿಯು ಪ್ರಕಾಶಿಸಿದಂತಾಯಿತು. ನನ್ನ ಮನಸ್ಸು ಬಹಳ ಆನಂದವಾಯಿತು. ಆ ರಕ್ಕಸಿ ಇದನ್ನು ಕೊಟ್ಟು ಜರಾಸಂಧನೆಂಬ ನಾಮಕರಣವನ್ನು ಮಾಡಬೇಕೆಂದಲೂ ಆಜ್ಞಾಪಿಸಿದಳು. ಈ ಮಗುವನ್ನು ನೋಡುತ್ತಿದ್ದರೆ ಎಷ್ಟು ಮುದ್ದಾಗಿ ಕಾಣುತ್ತಿರುವುದಲ್ಲ? ಹೌದು ದೇವಿ. ಹೇಮು, ಸ್ವಾಮಿ, ಈ ಮಗು ಕೆನ್ನೆಯನ್ನು ನೋಡು, ಎಲ್ಲ ನಿನ್ನ ಹಾಗೇ ಇರುವುದಲ್ಲವೇ? ನನ್ನ ಆಗಿಲ್ಲವೇನು? ನಿಮ್ಮ ಹಾಗೆ ಇರುವುದು. ಕಾಮು, ಇದರ ಕಿವಿಯನ್ನು ನೋಡು, ಎಲ್ಲ ನಿನ್ನ ಹಾಗೇ ಇರುವುದು. ಹೌದು ಸ್ವಾಮಿ, ಇದರ ಕೆನ್ನೆಗಳು ನಿಮ್ಮಂತೆ ಮೃದುವಾಗಿರುವುದು. ಹೌದೇ? ಯಾರಲ್ಲಿ ಈ ಮಗುವಿನ ನಾಮಕರಣದ ಸುದ್ದಿಯನ್ನು ನಮ್ಮ ರಾಜ್ಯದಲ್ಲಿ ರಾಜೋತ್ಸವನ್ನಾಗಿ ಆಚರಿಸುವಂತೆ ತಿಳಿಸಿಬಿಡು. ಪಟ್ಟಣವನ್ನು ಶೃಂಗಾರಿಸುವಂತೆ ಕೋಶಾದಕ್ಷಿಣೆಗೆ ತಿಳಿಸಿಬಿಡು. ಡಂಗೋರಕನ ಮೂಲಕ ಈ ಜರಾಸಂಧನ ನಾಮಕರಣ ಸುದ್ದಿಯನ್ನು ಸಾರುವಂತೆ ತಿಳಿಸಿಬಿಡು. ರಮಣಿ ಮಣಿಯರೇ, ಇನ್ನು ಈ ಮಗುವಿನ ನಾಮಕರಣದ ಸುದ್ದಿಯನ್ನು ನಮ್ಮ ಬಂಧು ಬಾಂಧವರಿಗೆಲ್ಲ ಲಿಖಿತ ಮೂಲಕವಾಗಿ ತಿಳಿಯಪಡಿಸಿ ಮುಂದಿನ ಕಾರ್ಯದಲ್ಲಿ ವರ್ತಿಸೋಣ. ನಡೆಯಿರಿ. ಹಾಗೆ ಆಗಲಿ ಸ್ವಾಮಿ, ಬನ್ನಿ ಹೋಗೋಣ. ಫುಲ್ ಸ್ಟಾಪ್ ಅಂದ್ರೆ ಎಲ್ಲ ಫುಲ್ ಸ್ಟಾಪ್ ಆಗ್ಬಿಟ್ರಲ್ಲ. ಫುಲ್ ಸ್ಟಾಪ್ ಅಂದ್ರೆ ಏನ್ ಗೊತ್ತಾ ಬುದೇ? ನತ್ತಿ ಮೇಲೆ ಚುಕ್ಕೆ. ಈ ಊರಲ್ಲಿರೋರು ದೊಡ್ಡೋರು, ಚಿಕ್ಕೋರು, ಮಕ್ಕಳು, ಮರಿಗಳು, ಅಜ್ಜಿಗಳು, ಗುಜ್ಜಿಗಳು, ಮನೆಯಲ್ಲಿರೋರು, ಇಲ್ಲದೆ ಇರೋರು, ಬರೋರು, ಬರ್ದೇ ಇರೋರು, ಎಲ್ಲರೂ ಒಟ್ಟೊಟ್ಟಾಗಿ ಗುಂಪು ಗುಂಪಾಗಿ ನಮ್ಮ ಬೃಹದತ್ತ ಮಹಾರಾಜರ ಪುತ್ರೋತ್ಸವ ಸಮಾರೋಹ ನೋಡಿಕೊಂಡು ಅವರು ಕೊಡುವ ಮರ್ಯಾದೆಯನ್ನು ತೆಗೆದುಕೊಂಡು ಅವರು ಕೊಡುವ ಫಲತಾಂಬೂಲಾದಿ ದಕ್ಷಿಣೆ ವಗೈರೆ ಎಲ್ಲ ಗಂಟು ಕಟ್ಟಿ ಕಂಕಳಲ್ಲಿ ಮಡಗಿ ಊಟ ಮಾಡಿ ನೀರು ಕುಡಿದು ಜರಾಸಂಧ ಎಂಬ ನಾಮಕರಣದ ಸುದ್ದಿಯನ್ನು ಕಿವಿಯಲ್ಲಿ ಹಾಕಿಕೊಂಡು ದೊಡ್ಡವರು ಆಶೀರ್ವದಿಸಿ ಚಿಕ್ಕೋರು ನಮಸ್ಕಾರ ಮಾಡಿ ಬರ್ಬೇಕು ಬುದ್ಧಿ. ಹಂಗೆ ನಿಮ್ಮ ಕಂಕ್ಳಲ್ಲಿ ಕಟ್ಕೊಂಡ್ ಬರ್ತಿರಲ್ಲ ಗಂಟು, ಆ ಗಂಟು ಮಾತ್ರ ಈ ಡಂಗೂರ ಭೂಪಾಲನ ಸಂದೇಹವಾಗತಕ್ಕದ್ದು. ಹಾಗೇನಾದರೂ ಮರ್ತಿಗಿತ್ತು ಹೋಗಿದ್ದರು ಈ ಡಂಗೂರ ಭೂಪಾಲ ನಿಮ್ಮಿಂದಲೇ ಬಂದ್ಬಿಡ್ತಾನೆ. ಹುಷಾರ್. ಬತ್ತಿ ತೆಗಬಿಟ್ಟು ಸಂಜೆ ತನಕ ಡಂಗೂರ ಹೊಡೆದು ಸಂದು ಸಂದಿ ಗಲ್ಲಿ ಗಲ್ಲಿ ಎಲ್ಲ ಓಡಾಡಿ ಸಾಕಾಗ್ಬಿಟ್ಟಿದೆ ಬುದ್ಧಿ. ಹಂಗೆ ನಮ್ಮ ಈ ಎಲ್ಲಮ್ಮ ತಾಯಿ ಸ್ವಲ್ಪ ನೋಡ್ಕೊಂಡು ಹಂಗೆ ತೂರಾಡ್ತಾ ಮನೆ ಕಡೆ ಸೇರ್ಕೊಂಡ್ಬಿಡ್ತೀನಿ ಬುದ್ಧಿ. ಓ
ಸರಕು ಬಲೆ ಚೆನ್ನಾಗಿದೆಯಲ್ಲ. ಇದ್ಯಾವುದು ಇದು? ಯಾವ್ದೋ ನಮ್ಮ ರಾಯಕೋಟೆ ಕಡೆ ಇದ್ದಂಗಿದೆ ಬುದ್ಧಿ, ಇಲ್ಲ ನಮ್ಮ ಕಲ್ಲಳ್ಳಿ ಇದ್ದಂಗಿದೆ ಬುದ್ಧಿ. ಬಲೆ ಮಜಾ ಕೊಡ್ತೈತೆ. ಯಾಕ ಆಕಾಶನೇ ತಿರ್ದಂಗ ಆಗ್ತೈತೆ ಬುದ್ಧಿ. ನಮ್ಮ ಮನೆ ಇರೋದು ಊರಿಂದ ಆಚೆ ಬುದ್ಧಿ. ನನ್ನ ಹೆಂಡತಿ ಕೆಂಪಿ ಅಂತ ಹೇಳಿ 1 ತಿಂಗಳಾಗದೆ ಬುದ್ಧಿ ಮದುವೆ ಆಗಿ, ಇನ್ನೂ ಪುಟ್ಟೋಡಿಗೆ. ಯಾಕಂದ್ರೆ ಒಂಟಿ ಮನೆ, ಅದರಿಂದ ನಾನು ಮನೆ ಕಡೆ ಸೇರ್ಕೊಂಡ್ಬಿಡ್ತೀನಿ ಬುದ್ಧಿ. ಯಾಕಂದ್ರೆ ನಮ್ಮೂರ್ನಾಗ ಹುಡುಗರು ಸರಿ ಇಲ್ಲ ಬುದ್ಧಿ. ಹುಡುಗರನ್ನ ಇವಾಗ ನಂಬಕ್ಕಾಗಲ್ಲ. ಅಲ್ಲೇ ರಚ್ಚೆ ಮೇಲೇನೆ ಕೂತ್ಕೊಂಡಿರ್ತಾರೆ, ಆ ಕಡೆ ಈ ಕಡೆ ನೋಡ್ತಾರೆ. ಬಲೆ ಹುಷಾರಾಗಿರ್ಬೇಕು ಬುದ್ಧಿ. ಬತ್ತೇನ್ ಬುದ್ಧಿ? ಸ್ವಾಮಿ, ಈ ಮಗುವನ್ನು ನೋಡಿದೀಯಾ? ಇವನನ್ನು ನೋಡಿದ ಮೇಲೆ ನನಗೆ ಪರಮಾನಂದವಾಯಿತು. ಅಲ್ಲವೇ ದೇವಿ? ನಮಗೂ ಸಂತೋಷವಾಗುತ್ತದೆ. ಈ ಮಗುವನ್ನು ತೊಟ್ಟಿಲಲ್ಲಿ ಇಟ್ಟು ಜೋಗುಳವನ್ನು ಪಾಡೋಣವೇ? ಹಾಗೆ ಆಗಲಿ ಸ್ವಾಮಿ. ನಂದನ ಬಾಲ ಬಾಲ ಗಿರಿಜ ವಿನುತ ಗುಣ ತೇಲ ಬಾಲ ಸೆದು ಬಾಲ. ಯದುಕುಲ ನಂದನ ಬಾಲ ಬಾಲ ಗಿರಿಜ ವಿನುತ ಗುಣ ತೇಲ ಬಾಲ ಸೆದು ಬಾಲ. ಸದಮಲ ಗುಣಮಣೆ ಸದಮಲ ಗುಣಮಣೆ ಹಾರ ಮನೋಹರ. ಸದಮಲ ಗುಣಮಣೆ ಸದಮಲ ಗುಣಮಣೆ ಹಾರ ಮನೋಹರ ಬಾಲ ಸೆದು ಬಾಲ. ಯದುಕುಲ ನಂದನ ಬಾಲ ಬಾಲ ದಿವಿಜ ವಿನುತ ಗುಣ ಸೇಲ ಬಾಲ ಸೆದು ಬಾಲ. ಹೇಮೋ
ರಮಣೀಯರೇ, ಸ್ವಾಮಿ. ಈ ಮಗುವನ್ನು ನೋಡಿದಿರಾ? ಎಷ್ಟೊಂದು ಮುದ್ದಾಗಿರುವುದು. ಪ್ರಿಯ, ನೋಡುತ್ತಿದ್ದರೆ ನೋಡುತ್ತಲೇ ಇರಬೇಕು ಎನಿಸುವುದು. ಇದು ನೋಡಿ, ಈ ಮಗು ನಿಮ್ಮ ಹಾಗೆ ಇರುವುದಲ್ಲವೇ? ಹೌದು ದೇವಿ, ಈ ಮಗುವನ್ನು ನೋಡಿದರೆ ನಿನ್ನ ಹಾಗೇ ಇರುವುದು ಹೌದು ಸ್ವಾಮಿ. ಅಲ್ಲವೇ ಹೇಮು? ನನ್ನ ಹಾಗೆ ಇಲ್ಲವೇನು? ನಮ್ಮ ಹೌದು. ಹಾಗೆ ಇರುವುದು. ಬನ್ನಿ ಪ್ರಿಯ. ಹೌದು ದೇವಿ, ನಮ್ಮ ಮೂವರ ಹಾಗೇ ಇರುವುದು. ಈ ಮಗುವನ್ನು ಕುರಿತು ನೀವೊಂದು ಜೋಗುಳವನ್ನು ಪಾಡಬಾರದೆ? ಆಗಲಿ ಸ್ವಾಮಿ. ಹಾಗೆ ಆಗಲಿ ಸ್ವಾಮಿ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. ಕಣ್ಣಾಡಿನೇ ಆಧಾರ. ನಾವು ರಮಣೀಯಮಣಿಯರೇ, ಸ್ವಾಮಿ. ಇನ್ನು ಈ ಮಗುವಿನ ಮುದ್ದು ಮುದ್ದಾದ ಮಾತುಗಳನ್ನು ಕೇಳುತ್ತಾ ವಿದ್ಯಾಭ್ಯಾಸವನ್ನು ಕಲಿಸುತ್ತಾ ಮುಂದೆ ಮಹಾರಾಜನಾಗಿ ಮೆರೆಯುವುದನ್ನು ಕಣ್ತುಂಬ ನೋಡೋಣ. ನಡೆಯಿರೆ. ಆಗಲಿ ಸ್ವಾಮಿ. ಬನ್ನಿ. ದಂತವಕ್ರವೇ, ಜರಾಸಂಧ ಭೂಪಾಲ, ಸೆಳೆದು ಹಾರಿ ಬೆಳೆದ ಬೀರಿ ನಡೆದುದಂತು ದಾರಿ, ಸಿಡಿದು ಹಾರಿ ಬೆಳೆದ ಬೀರಿ ನಡೆದುದಂತು ದಾರಿ, ಮದಿಸಿದ ಭಕ್ತರ ಪರಮಳೆದ್ದು ಭ್ರಷ್ಟರ, ಮದಿಸಿದ ಭಕ್ತರ ಪರದಳೆದ್ದು ಭ್ರಷ್ಟರ, ಎದೆಯ ಮೆಟ್ಟಿ ಸದೆಯ ಕುಟ್ಟಿ ಪದೋದಟ್ಟ ಹಾಸದಿ, ಎದೆಯ ಮೆಟ್ಟಿ ಸದೆಯ ಕುಟ್ಟಿ ಪದೋದಟ್ಟ ಹಾಸದಿ, ಸಾರಿ ಹೋಗಿ ಕ್ರೂರವೈ ಬಲವ ಕದನ ಧಾಲಿನ, ಸಾರಿ ಹೋಗಿ ಕ್ರೂರ ವೈರಿ ಬಲವ ಕದನ ಧಾಲಿನ, ವಿಧಾವಿಧವಿ ವಧಿಸುವೆ ಅಧಮರ ಶಿರಗಳ ನಾನು, ವಿಧಾವಿಧವಿ ವಧಿಸುವೆ ಅಧಮರ ಶಿರಗಳ ನಾನು, ಅಧಮರ ಶಿರಗಳ ನಾನು, ಅಧಮರ ಶಿರಗಳ ನಾನು. ಶಿಶುಪಾಲ, ದಂತವಕ್ರವೇ, ಜರಾಸಂಧ ಭೂಪಾಲ, ಈ ಅಖಂಡವಾದ ಸಾಮ್ರಾಜ್ಯವನ್ನು ಆಳಲು ಒಂದು ವಿಶೇಷವಾದ ತಪಸ್ಸಿರಬೇಕಲ್ಲವೇ? ಹೌದು ಮಹಾರಾಜ. ಆದ್ದರಿಂದ ದೇವ, ಮಾನವ, ಯಕ್ಷ, ಕಿನ್ನರ, ಕಿಂಪುರುಷಾದಿಗಳನ್ನು ಜಯಿಸಿ ನಮ್ಮ ವಿಜಯೋನ್ನತ ಭಾಗ್ಯಕ್ಕೆ ನಾವು ಆನಂದ ಪಡಬೇಕಲ್ಲವೇ? ಹೌದು ಮಹಾರಾಜ. ಆದ್ದರಿಂದ ನಾನು ಈಗಲೇ ತಪಸ್ಸಿಗೆ ಹೊರಡುವೆನು. ನಾನು ಬರುವವರೆಗೆ ಈ ಸಾಮ್ರಾಜ್ಯವನ್ನು
ಬಹು ಎಚ್ಚರಿಕೆಯಿಂದ ನೋಡಿಕೊಳ್ಳಿ. ಶಿಶುಪಾಲ, ಇದಕ್ಕೆ ನಿನ್ನ ಅಭಿಪ್ರಾಯವೇನು? ಮಹಾರಾಜ, ವಿಜ್ಞಾಪಿಸುವೆನು. ದಿಗ್ವಿಜಯವ ಜಯಿಸಲು ದೇವದಾನವರ ಸದಬಡಿಯಲು ಬೇಗನೆ ವರವಂ ಪಡೆದು ವಿಜಯಂ ಪಡೆಯಲು ಮುದದಿ ಮಹಾರಾಜ, ದೇವದಾನವರನ್ನು ಸದೆಬಡಿಯಲು ಸಮಸ್ತ ದಿಕ್ಕುಗಳನ್ನು ಜಯಿಸಲು ತಾವು ಈಗಲೇ ತಪಸ್ಸಿಗೆ ಹೊರಡಬಹುದು. ಬಹಳ ಸಂತೋಷವಾಯಿತು. ನಿನ್ನ ಪೀಠದಲ್ಲಿ ಕುಳಿತುಕೋ. ಅಪ್ಪಣೆ ಮಹಾರಾಜ. ದಂತವಕ್ರ, ಇದಕ್ಕೆ ನಿನ್ನ ಅಭಿಪ್ರಾಯವನ್ನು ತಿಳಿಸು. ಜರಾಸಂಧ ಭೂಪಾಲ, ವಿಜ್ಞಾಪಿಸುವೆನು. ಏಡಿದಾನವರ ಮುರಿಯಲು ವರವಂ ಪಡೆಯಲು ಮುದದಿ ಹರಿಹರಾದಿಗಳು ಗಡಗಡನೆ ನಡುಗುವ ಎಮ್ಮೆಯ ಪ್ರಚಾರಂ ಕೇಳಲು ಜಗದಿ ಜರಾಸಂಧ ಭೂಪಾಲ, ಆ ಏಡಿಗಳಾದ ಮದಂಧನನ್ನು ಸದೆ ಬಡಿಯಲೇಬೇಕು. ಶಿಶುಪಾಲ, ದಂತವಕ್ರರೇ, ಜರಾಸಂಧ ಭೂಪಾಲ, ನಿಮ್ಮೀರುವರ ಮಾತುಗಳನ್ನು ಕೇಳಿ ಬಹಳ ಸಂತೋಷವಾಯಿತು. ನಾನು ಈಗಲೇ ತಪಸ್ಸಿಗೆ ಹೊರಡುವೆನು. ನಾನು ಬರುವವರೆಗೂ ನೀವೀರ್ವರು ಈ ಅಖಂಡವಾದ ಮಗದ ಸಾಮ್ರಾಜ್ಯವನ್ನು ಬಹಳ ಎಚ್ಚರಿಕೆಯಿಂದ ನೋಡಿಕೊಂಡಿರಿ. ಆಗಬಹುದು ಮಹಾರಾಜ. ಪರಮೇಶ ಮಾರಮಣ ಪರಮೇಶ ತಾರಕ ಮಾಲ ತಾಂಡವ ಲೀಲ ಮಾರಮಣ. ಕೃಪಾಸಾಗರ ತಪೋಸಾಗರ ಪ್ರಪಂಚಾತ್ಮಕ ಭವದೂರ ಕೃಪಾಸಾಗರ ತಪೋಸಾಗರ ಪ್ರಪಂಚಾತ್ಮಕ ಭವದೂರ ಮಾರಮಣ ಪರಮೇಶ ತಾರಕ ಮಾಲ ತಾಂಡವ ಲೀಲ ಮಾರಮಣ. ಓಂ
ಸಂದ ಮೆಚ್ಚಿದೆ ನಿನ್ನಯ ಭಕ್ತಿಗೆ ಮೆಚ್ಚಿದೆ ನಿನ್ನಯ ಭಕ್ತಿಗೆ ಐಕ್ಯಲ ಮನಸುಳ್ಳ ನಿನ್ನ ನಿನ್ನಯ ಭಕ್ತಿಗೆ ಮೆಚ್ಚಿನ ನಿನ್ನಯ ಭಕ್ತಿಗೆ ಮೆಚ್ಚಿನ ನೀಡುವೆನು ವರವನು ಮೊದದಿ ತಥಾಸ್ತು ಜರಾಸಂಧ, ನಿನ್ನ ಅಪ್ರತಿಮ ಸಾಧನೆ ಮಾಡಿದ ತಪಸ್ಸನ್ನು ನೋಡಿ ನನಗೆ ಬಹಳ ಆನಂದವಾಯಿತು. ನಿನಗೆ ಏನು ವರವನ್ನು ಬೇಕು ಕೇಳು, ಕೊಡುವೆನು. ಹೇ ಪರಮೇಶ್ವರ, ಅಮ್ಮ ಜಗನ್ಮಾತೆ, ನಿಮ್ಮ ದರ್ಶನ ಭಾಗ್ಯದಿಂದ ನನ್ನ ಜನ್ಮ ಸಾರ್ಥಕವಾಯಿತು. ಪರಮೇಶ್ವರ, ನಾನು ನನ್ನ ಮನೋಭಿಷ್ಯದಂತೆ ನಿನ್ನನ್ನು ಬೇಡಿಕೊಳ್ಳುವುದೇನೆಂದರೆ, ತದನನವೋ ಮಂಡಲಾದಿ ದಿಕ್ಪಾಲಕರಂಪದಗೆಡಿಸಲು, ತದನನವೋ ಮಂಡಲಾದಿ ದಿಕ್ಪಾಲಕರಂಪದಗೆಡಿಸಲು ಯಕ್ಷರಾಕ್ಷಸ ಬಲ್ಲುಗಾಡಿ ಮೃಗಗಳಿ ನರರಾಕ್ಷಸ ದೈವ ಕಿಂಪುರುಷರಿಂ ನರರಾಕ್ಷಸ ದೈವ ಕಿಂಪುರುಷರಿಂ ನನಗೆ ಮರಣವಿಲ್ಲದೆ ಪರಮ ನೀಡೆಯ ಚಂದ್ರಶೇಖರ. ಹೇ ಪರಮೇಶ್ವರ, ಅಮ್ಮ ಜಗನ್ಮಾತೆ, ದೇವ ದಾನವ ಯಕ್ಷ ಕಿನ್ನರ ಕಿಂಪುರುಷ ನಾಗ ನರಾಗ ಉರಗ ಸಿಂಹ ಪದ್ಮವ್ಯಾಘ್ರ ಬಲ್ಲೂಕಾದಿ ಮೃಗಗಳಲ್ಲಿಯೂ ಇಂದ್ರಾದಿ ದೇವತೆಗಳಲ್ಲಿಯೂ ಅಂತರಿಕ್ಷಾದಿ ನವಗ್ರಹಗಳಲ್ಲಿಯೂ ಸ್ವರ್ಗ ಮತ್ಸ್ಯ ಪಾತಾಳಗಳಲ್ಲಿಯೂ ನನಗೆ ಮರಣ ಬಾರದಂತೆ ವರವನ್ನು ನೀಡು ಚಂದ್ರಶೇಖರ. ಈಗ ನೀನು ಅಪ್ರತಿಮನಾಗಿರುವೆ, ಆದರೆ ನಾನು ನೀಡಿರೋ ವರವು ಸಾಮಾನ್ಯವಾದುದಲ್ಲ. ಅದನ್ನು ವಿನಯದಿಂದ ವರ್ತಿಸಿದರೆ ನಿನಗೆ ಜಯವಾಗುವುದು. ಅದನ್ನು ಪ್ರತಿ ರೇದನೆಯಿಂದ ನಡೆದರೆ ನಿನ್ನ ವಿನಾಶವೂ ತಪ್ಪಿದ್ದಲ್ಲ. ಆದ್ದರಿಂದ ಜಾಗೃತೆಯಾಗಿ ನಡೆದುಕೋ. ಪರಮೇಶ್ವರ, ನಿನ್ನ ಕೃಪಾ ಕಟಾಕ್ಷದಿಂದ ನಾನು ಧನ್ಯನಾದೆ. ನನ್ನ ಜನ್ಮ ಸಾರ್ಥಕವಾಯಿತು. ಹೇ ಜಗದೀಶ್ವರ, ನೀನು ನೀಡಿರುವ ವರದಲ್ಲಿ ನಿನ್ನ ಪ್ರಸನ್ನತೆ ಎಂದಿರಲಿ. ನಾನಿಂದು ಜಯಶಾಲೆ ಎಂದೆನಿಸಿದೆ. ತಥಾಸ್ತು. ನಾವಿನ್ನು ಹೋಗಿ ಬರುವೆವು. ಅಪ್ಪಣೆ. ಹೇ ಪರಮೇಶ್ವರ, ನೀನು ನೀಡಿದ ವರದಲ್ಲಿ ನಿನ್ನ ಪ್ರಸನ್ನತೆ ಎಂದಿರಲಿ. ನಾನಿಂದು ಜಯಶಾಲಿಯಾದೆ. ನಾನಿಂದು ಜಯಶಾಲಿಯಾದೆ. ಕಡೆ ಬಟ್ಟವೆ ಪರಪರ ಕಡೆದರ ಪಡೆದರು ಕಡೆ ಬಟ್ಟವೆ ಕಡೆ ಬಟ್ಟವೆ ಪರಪರ ಕಡೆದರ ಪಡೆದರು ಕಡೆ ಬಟ್ಟವೆ ನಮ್ಮ ತಮ್ಮಗಳ ಯೋಗ ರಕ್ಷಕ ಬರಬಹುದು ನಮ್ಮ ತಮ್ಮಗಳ ಯೋಗ
ನಡೆ ಕಟ್ಟುವೆ ನಡೆ ಕಟ್ಟುವೆ ದೇವಿ, ಪರಮೇಶ್ವರ. ವೇದಾಗಮನಗನ್ನೇ ಶಿವ ಸಂಪೂರ್ಣೆ ಪ್ರಾಣೇಶ್ವರಿ ದೇವಿ ಅನ್ನಪೂರ್ಣೆ ದೇವಿ, ಓಂಕಾರಿಣಿ ಪದಾಚಾಯಿಣಿ ಓಂಕಾರಿಣಿ ಪದಾಚಾಯಿಣಿ ಮಮ ಪ್ರೇಮ ವರ್ಷಿಣಿ ಆನಂದ ರೂಪಿಣಿ ಮಮ ಪ್ರೇಮ ವರ್ಷಿಣಿ ಆನಂದ ರೂಪಿಣಿ ಓ ಕಾರಿಣಿ ಪದಾಚಾಯಿಣಿ ತ್ರಿಪುರ ಸುಂದರಿ ಬಾರಾದೇಶ್ವರಿ ತ್ರಿಪುರ ಸುಂದರಿ ಬಾರಾದೇಶ್ವರಿ ಶಿವನಲು ಮೇಯಲೆ ತಲೆದಾಡೆ ಶಿವರಾಣಿ ತ್ರಿಪುರ ಸುಂದರಿ ಬಾರಾದೇಶ್ವರಿ ಶಿವನಲು ಮೇಯಲೆ ತಲೆದಾಡೆ ಶಿವರಾಣಿ ತಾರೆ ಮೈದೋರಿ ಪರಮೇಶ್ವರಿ ಆ ಬಾರೆ ಮೈದಾರಿ ಪರಮೇಶ್ವರಿ ಕೊನೆಯುತ್ತ ಬಾರೆ ನಲೆಯುತ್ತ ಬಾರೆ ಓಂಕಾರನಾದದಲ್ಲೇ ಪ್ರೇಮದಲ್ಲಿ ಕೈಕಳ ನನ್ನ ದೇಹದಲ್ಲೇ ಬಾರೆ ನಡೆಯುತ್ತ ಬಾರೆ ಓಂಕಾರನಾದದಲ್ಲೇ ಜನ್ಮದಿಂದಲೇ ಐಕ್ಯಳ ನನ್ನ ದೇಹದಲ್ಲೇ ಓಂಕಾರಿಣಿ ಪದಾಕಾಯಿಣಿ ಮಮ ಪ್ರೇಮ ವರ್ಧಿನಿ ಆನಂದ ರೂಪಿಣಿ ಮಮ ಪ್ರೇಮ ವರ್ಧಿನಿ ಆನಂದ ರೂಪಿಣಿ ಕಾರಿಣಿ ಪದಾಕಾಯಿಣಿ ಬಹುಜನ್ಮಗಳ
ಸ್ವಾಮಿ ಇದು ಸಂತೋಷವಾದ ದಿನವಲ್ಲವೇ? ಹೌದಲ್ಲ, ಹೌದು ಸ್ವಾಮಿ. ನಿಮ್ಮನ್ನು ನೋಡುತ್ತಿದ್ದರೆ ಸಂತೋಷವಾಗಿ ಇರುವಿರಿ ದೇವಿ. ಸ್ವಾಮಿ. ಗೆಲುವಿನ ಸುಂದರಿನಿ ರಮಣಿ ಬಲುಮೆಯ ಪ್ರಿಯತಮಳೆ ದೇವಿ, ಗೆಲುವಿನ ಸುಂದರಿನಿ. ಹೃದಯದಿಂದ ಲಸಿದ ಪ್ರೇಮದ ರಾಣಿ ಮನವನ್ನು ನಲಿಸುವ ಹೃದಯ ವಾಹಿನಿ. ಹೃದಯದಿಂದ ಲಸಿದ ಪ್ರೇಮದ ರಾಣಿ ಮನವನ್ನು ನಲಿಸುವ ಹೃದಯ ವಾಹಿನಿ. ವಾಸಿನ ಗಂಧಿರ ಸುಮಧುರ ವಾಹಿನಿ. ಮಿನುಗುತ್ತದೆ ನಿಂತದಿರಲು ಮಿನುಗುತ್ತಲಿರುವ ಮಿನುಗುತ್ತಲಿರುವ ಸುಂದರಿ ದೇವಿಗೆ ಚೆಲುವಿನ ಸುಂದರಿ ರಮಣೆ ಬಲುಮೆಯ ಪ್ರಿಯತಮಳೆ ದೇವಿ, ಚೆಲುವಿನ ಸುಂದರಿ. ದೇವಿ, ನಲಿದಾಡುವ ಸ್ವಾಮಿ. ದೇವಿ, ಪರಮಾತ್ಮ, ದೇವಿ, ಪರಮೇಶ, ದೇವಿ, ಸ್ವಾಮಿ. ದೇವಿ, ನಲವೇರಿವ ನಲಿದಾಡುವ ಇನಿಯನ ದೇವಿ, ಸ್ವಾಮಿ. ಹೋಗೋಣವೇ? ಹೋಗೋಣವೇ? ಆಯ್ತು. ಪರಮಾತ್ಮ, ದೇವಿ, ಪರಾಕ್ರಮ ಪರಿಶೋಭಿತ ವೀರ ಧೀರ ಜರಸಂಧ ಭೂಪಾಲನಿಗೆ, ಜರಸಂಧ ಭೂಪಾಲನಿಗೆ, ಜರಸಂಧ ಭೂಪಾಲನಿಗೆ. ಶಿಶುಪಾಲ, ದಂತವಕ್ರೇ, ಜರಾಸಂಧ ಭೂಪಾಲ,
ವೀರ ವೀರರು ಗಣಗುಣ ನೆನೆಸಿ ಸಾರದರದಿ ಗಣ ಭೋಗದು ಎನಗೆ ಸಾರದರದಿ ಗಣ ಭೋಗದು ಎನಗೆ ಅಸುರರ ನಿಖರವು ಮಿಗಿಲು ಹೆದರೆಯೋಳ್ ಅಸುರರ ನಿಖರವು ಮಿಗಿಲು ಹೆದರೆಯೋಳ್ ಶೂರಾದಿ ಶೂರರು ವೀರ ನೆನೆಸಿ ಬಲರ ನರದಿ ಇಧರೆಯ ಬಲರ ಬಲರ ಬಲು ಸಾಹಸದಿಂದ ಬಲರ ನರದಿ ಶಿಶುಪಾಲ ದಂತವಕ್ರರೇ ಜರಾಸಂಧ ಭೂಪಾಲ ಈ ಬ್ರಹ್ಮಾಂಡದಲ್ಲಿ ಯಾರೇ ಆಗಲಿ ನಮ್ಮ ಆಜ್ಞೆಯನ್ನು ಮೀರಿ ನಡೆದರೆ ಅವರಿಗೆ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ಕೊಟ್ಟು ಶಿಕ್ಷಿಸಬೇಕು. ಹೌದು ಮಹಾರಾಜ. ಹಾಗೆಯೇ ನಮಗೆ ವಿಧೇಯರನ್ನಾಗಿ ನಡೆದುಕೊಂಡವರನ್ನು ಪಾಲಿಸಿಕೊಂಡು ಹೋಗುವುದೇ ಧರ್ಮ. ಹೌದು ಮಹಾರಾಜ. ಶಿಶುಪಾಲ, ಇದಕ್ಕೆ ನಿನ್ನ ಅಭಿಪ್ರಾಯವೇನು? ಮಹಾರಾಜ, ವಿಜ್ಞಾಪಿಸುವೆನು. ಅಧಮ ನೀಚರ ಅಖಿಲ ವಂಶವ ಹಿಡಿದ ನೀಡುವೆ ಮದಾಂಧರನ್ನು. ಅಧಮ ನೀಚರ ಅಖಿಲ ವಂಶವ ಹಿಡಿದ ನೀಡುವೆ ಮದಾಂಧರನ್ನು. ಕಂಡ ಪ್ರಚಂಡ ಪಂಡರನೆಲ್ಲ ಕಂಡ ಪ್ರಚಂಡ ಪಂಡರನೆಲ್ಲ ಹಿಡಿಯುತ್ತೆ ಪಡೆ ವಂಶಯದು ಬಲ ಹಿಡಿಯುತ್ತ ದೇವ ಪಡೆದು ಬಲ ಹಿಡಿಯುತ್ತ ದೇವ ಪಡೆದು ಬಲ. ಜರಾಸಂಧ ಭೂಪಾಲ ಶಿಶುಪಾಲ, ಪ್ರಭುಗಳ ಅಪ್ಪಣೆಯಂತೆ ನಡೆಯುವುದರಲ್ಲಿ ಸಂದೇಹವೇ ಇಲ್ಲ ಸಾರ್ವಭೌಮ. ಶಿಶುಪಾಲ, ದಂತವಕ್ರರೇ ಜರಾಸಂಧ ಭೂಪಾಲ ಸರಿ. ಹಾಗಾದರೆ ನಾವು ಇಂದ್ರಲೋಕಕ್ಕೆ ದಂಡಯಾತ್ರೆ ಹೋಗೋಣ, ನಡೆಯಿರಿ. ಆ ಮದಾಂಧನಾದ ದೇವೇಂದ್ರನನ್ನು ಸದೆ ಬಡಿಯಲೇಬೇಕು. ಬರೆಯಲೇಬೇಕು. ಹೌದು, ಆ ದೇವೇಂದ್ರನನ್ನು ಸದೆ ಬಡಿಯಲೇಬೇಕು. ನಡೆಯಿರಿ. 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 ನಡೆಯಿರಿ, ನಡೆಯಿರಿ, ಕಡಿದು ಹಾಕುವರೊಡಲ ಬಗೆಯುವ. ನಡೆಯಿರಿ, ನಡೆಯಿರಿ, ಕಡಿದು ಹಾಕುವರೊಡಲ ಬಗೆಯುವ. ಅದರ ನೀಚರ, ಅದರ ನೀಚರ, ಧ್ವಂಸದ ನೀಚರ, ಧ್ವಂಸಗೈವೆ ಈಗಲೇ, ಧ್ವಂಸಗೈವೆ ಈಗಲೇ.
ಅಮ್ಮ ಜಗಜ್ಜನನಿ, ನನ್ನ ಪತಿಗೆ ಯಾವ ಅಮಂಗಳವಾಗದಂತೆ ಕಾಪಾಡು ತಾಯಿ, ಅವರನ್ನು ಕಾಪಾಡು. ಸ್ವಾಮಿ, ಇದೋ ವಂದಿಸುವೆನು. ಸಚಿದೇವಿ, ನಿನಗೆ ಮಂಗಳವಾಗಲಿ. ಆ, ದೇವಿ, ಸ್ವಾಮಿ. ಇದು ಎಂತಹ ಶುಭ ದಿನ ಅಲ್ಲವೇ? ಅಲ್ಲವೇ ಸ್ವಾಮಿ? ದೇವಿ, ಪ್ರಿಯ, ಅನುರಾಗದ ಅಮರಾವತಿ ಅಸಮಾನ ಭಾಗ್ಯದರ ನಮ್ಮ ಕಣ್ಣಾರೆ ಪ್ರೇಮದ ಜ್ಯೋತಿ. ಅನುರಾಗದ ದೇವಿ, ಅನುರಾಗದ ಅಮರಾವತಿ ಅಸಮಾನ ಭಾಗ್ಯದರ ನಮ್ಮ ಕಣ್ಣಾರೆ ಪ್ರೇಮದ ಜ್ಯೋತಿ. ಅನುರಾಗದ ಕಾವ್ಯ ಸುಧಾಮಯ ವನರಾಣಿಯೇ ಯೌವನ ರಾಣಿಯೇ. ದೇವಿ, ಕಾವ್ಯ ಸುಧಾಮಯ ವನರಾಣಿಯೇ ಯೌವನ ರಾಣಿಯೇ. ಮೋಹದ ಮಧು ನೀನೆ ಬಾರಾಗಿಣಿ. ದೇವಿ, ಮೋಹದ ಮಧು ನೀನೆ ಬಾರಾಗಿಣಿ. ಇದು ಸಾಧನ ಸುಖ ಜೀವನ. ಇದು ಸಾಧನ ಸುಖ ಜೀವನ. ಮನವೆಲ್ಲ ಮೈ ಮರೆಯುವುದು ಪಾಠನ. ಅನುರಾಗದ ಅಮರಾವತಿ ಅಸಮಾನ ಭಾಗ್ಯದರ ನಮ್ಮ ಕಣ್ಣಾರೆ ಪ್ರೇಮದ ಜ್ಯೋತಿ. ಅನುರಾಗದ ದೇವಿ, ಸ್ವಾಮಿ. ದೇವಿ, ಏಕೆ? ಏನಾಗುತ್ತಿರುವುದು ಪ್ರಿಯ? ಏನೂ ಇಲ್ಲಲ್ಲ ದೇವಿ. ಏಕೋ ಎಂತ ಪ್ರಿಯ, ದೇವಿ, ಜುಮ್ಮೆಂದಿನ ಮನವು ಬೆಚ್ಚಿತು. ಏಕೋ ಪ್ರಾಣವಲ್ಲಭ, ಪ್ರಾಣವಲ್ಲವೇ? ಬೇಸರವೇನು? ಬೇಸರವಿಲ್ಲ ದೇವಿ. ಕಣ್ಣ ಅಲ್ಲವೇ ಪ್ರಿಯ? ಹೌದು ಪ್ರಿಯೆ. ಏಕೋ ಎಂತ ಪ್ರಿಯತಮ, ಪ್ರಿಯತಮೆ, Bye.
ಮಾತನಾಡಿ ಪ್ರಿಯ. ಇಂತಹ ಸಂತೋಷ ಕಾಲದಲ್ಲಿ ಹಾ. ಮತ್ತೊಂದು ಗಾನವನ್ನಾಡೋಣವೇ ದೇವಿ? ಮತ್ತೊಂದು ಗಾನವನ್ನು ಹಾಡಬೇಕೆ? ಹೌದು ದೇವಿ. ನಿಮ್ಮ ಇಷ್ಟದಂತೆ ಆಗಲಿ. ಇದು ಸುದಿನ ಮೃದುಗಾನ, ಇದು ಸುದಿನ ಮೃದುಗಾನ, ಆದರೆ ಹಂಸ ಪಾಲ, ಇದು ಸುದಿನ. ಜೀವನ ನೌಕೆಯ ಸಮ್ಮಿಲನ, ಪ್ರಳಯ ಕಣಾಲಕ ಚಿರಸದನ. ಜೀವನ ನೌಕೆಯ ಸಮ್ಮಿಲನ, ಪ್ರಳಯ ಕಣಾಲಕ ಚಿರಸದನ. ಬಾಳಿನ ಒಳಗೆ ಹುಟ್ಟುವ ವೇಳೆ ಆ ಆ, ಓ, ಬಾನಿನ ಒಡನೆ ಹುಟ್ಟುವ ವೇಳೆ ಇದುವೇ ಸುಖದ ಸಮ್ಮಿಲನ, ಇದುವೇ ಸುಖದ ಸಮ್ಮಿಲನ. ಇದು ಸುದಿನ ಮೃದುಗಾನ, ಇದು ಸುದಿನ ಮೃದುಗಾನ, ಆದರೆ ಹಂಸಪಾನ, ಇದು ಸುದಿನ. ದೇವಿ ಪ್ರಿಯ. ದೇವಿ ಪ್ರಿಯ. ನೀಲಿಯ ಬಾಣಿನ ಬೆಳ್ಳುಗಿಲೆ, ನವಿಲಿನ ನಾಟ್ಯದ ಕರೆಯೋಲೆ. ನೀಲಿಯ ಬಾಣಿನ ಬೆಳ್ಳುಗಿಲೆ, ನವಿಲಿನ ನಾಟ್ಯದ ಕರೆಯೋಲೆ. ಒಲವಿನ ತಾರೆ ನಗುಮುಖ ತೋರೆ, ಆ ಓ, ಒಲವಿನ ತಾರೆ ನಗುಮುಖ ತೋರೆ. ಇದುವೇ ಸುಖದ ಉಯ್ಯಾಲೆ, ಇದುವೇ ಸುಖದ ಉಯ್ಯಾಲೆ. ಇದು ಸುದಿನ ಮೃದುಗಾನ, ಇದು ಸುದಿನ ಮೃದುಗಾನ, ಆದರೆ ಹಂಸಪಾನ, ಇದು ಸುದಿನ. ದೇವಿ ಪ್ರಿಯ. ನಾರಾಯಣ ನಾರಾಯಣ. ದೇವಿ ಅದು ನಾರದರು ಬರುವಂತಿದೆ. ಹೌದು ಸ್ವಾಮಿ. ನಾರಾಯಣ ನಾರಾಯಣ. ಪೂಜ್ಯರಿಗೆ ವಂದಿಸುವೆವು. ಅಮರಾವತಿ ನಿನಗೆ ಮಂಗಳವಾಗಲಿ. ಪೂಜ್ಯರೇ, ತಾವು ಇಲ್ಲಿಗೆ ದಯಮಾಡಿಸಿದ ಕಾರಣ ಇದೇನು ದೇವೇಂದ್ರ? ಜರಾಸಂಧ ಶಿಶುಪಾಲ ದಂತವಕ್ರರು ಪರಮೇಶ್ವರನಿಂದ ವರವನ್ನು ಪಡೆದು ನೇರವಾಗಿ ಅಮರಾವತಿಯನ್ನು ಮುತ್ತಿಗೆ ಹಾಕಲು ಹೊರಟಿದ್ದಾರೆ. ನೀನು ಇಲ್ಲಿ ಸರಸ ಲಾಭಗಳಲ್ಲಿ ಕಾಲವನ್ನು ಕಳೆಯುತ್ತಿರುವಲ್ಲ. ನೀನು ಬೇಗನೆ ಹೊರಡು. ನಾರಾಯಣ. ಏನು ಹೇಳಿದಿರಿ ಪೂಜ್ಯರೇ? ಆ ಮದಾಂಧರು ಅಮರಾವತಿಯಲ್ಲೇ. ಹಾಗಾದರೆ ನಾವು ಈಗಲೇ ಹೋಗುವೆವು. ನಮ್ಮನ್ನು ಆಶೀರ್ವದಿಸಿ ಪೂಜ್ಯರೇ. ಹೋಗಿ ಬಾ, ನಿನಗೆ ಮಂಗಳವಾಗಲಿ. ದೇವಿ ನಡಿ, ನಾವಿನ್ನು ಅಮರಾವತಿಗೆ ಹೋಗೋಣ. ಇನ್ನು ದೇವೇಂದ್ರನಿಗೆ
ವಿಷಯವನ್ನು ತಿಳಿಸಿದ್ದಾಯಿತು. ಈ ಮುಂದೆ ಏನನ್ನು ನಡೆಯುವುದೋ ನಾನು ಅದನ್ನು ಮರೆಯಲ್ಲಿ ನಿಂತು ನೋಡುವೆನು, ನೋಡಿ ಆನಂದ ಪಡುವೆನು. ನಾರಾಯಣ ನಾರಾಯಣ.